ಹೇ ಕೃಷ್ಣ ಮಾಧವ ಮುರಹರಿ ಹೇ ವಾಸುದೇವ ದರ್ಶನವಾದಿ ತೋರೆಯ ದೇವ ದರ್ಶನವಾದಿ ತೋರೆಯ ದರ್ಶನವಾದಿ ತೋರೆಯ ದೇವ ದರ್ಶನವಾದಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ವಾಸುದೇವ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಯಮಯ ಭಯವ ಪರಮ ದಯಾಕರ ಕೊಡು ಯಮಯ ಭಯವ ಜೀವವು ನೀನೆಂದು ನಂಬಿದೆವಯ್ಯ ಜೀವವು ನೀನೆಂದು ನಂಬಿದೆವಯ್ಯ ಕರುಣಾಳು ಕೃಪೆ ತೋರಿ ಕರುಣಿಸೋ ಕರುಣಾಳು ಕೃಪೆ ತೋರಿ ಕರುಣಿಸೋ ಹರಿಯೇ ದರ್ಶನವಾದಿ ತೋರೆಯ ದೇವ ದರ್ಶನವಾದಿ ತೋರೆಯ ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರ ಆಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ಪಾಮರರಾದ ಪಾಂಡವರಿಗೆ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕರುಣಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕರುಣಿಸೋ ಹರಿಯೇ ದರ್ಶನವಾದಿ ತೋರೆಯ ದೇವ ದರ್ಶನವಾದಿ ತೋರೆಯ ಕೃಷ್ಣ ಪಗಡೆಯಾಟದಲ್ಲಿ ಸೋತು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದ್ದಾಯಿತು. ಆದರೂ ನನ್ನ ಸ್ವಾಮಿಯ ಕೃಪಾದೃಷ್ಟಿಯು ಈ ಪಾಂಡವರ ಮೇಲೆ ಬೀರುತ್ತಲೇ ಇಲ್ಲ. ಇದು ಪಾಂಡವರ ಹಣೆಬರಹ. ಇರಲಿ, ಈ ದಿನ ದ್ವಾರಕೆಗೆ ಹೋಗಿ
ನನ್ನ ಸ್ವಾಮಿಯ ದರ್ಶನ ಪಡೆದು ಬರುವೆನು. ಹೇ ಕೃಷ್ಣ, ಜನಾರ್ದನ, ವಾಸುದೇವ. ಬಲೆ ಅರ್ಜುನ, ನಿನ್ನಣ್ಣನಾದ ಧರ್ಮರಾಯನ ಸಲಹೆಯಂತೆ ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವೆಯಾ? ಆದರೂ ನನಗೆ ಚಿಂತೆ ಇಲ್ಲವೋ ಪಾರ್ಥ? ನಾನು ನಿನಗಿಂತ ಮೊದಲೇ ದ್ವಾರಕೆಯನ್ನು ಪ್ರವೇಶಿಸಿ ಕೃಷ್ಣ ಬಲರಾಮರ ಸಹಾಯವನ್ನು ಪಡೆಯದೆ ಹೋದರೆ ನಾನು ದುರ್ಯೋಧನ ಸಾರ್ವಭೌಮನೇ ಅಲ್ಲ. ಹರದಿನಂ ತೆರಳುವೆ ದ್ವಾರಕ ನಗರಕ್ಕೆ, ಹರದಿನಂ ತೆರಳುವೆ ದ್ವಾರಕ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆ ಗೊಂಡಿದ ಯುದ್ಧದ ಸುದ್ದಿಯ ಶೀಘ್ರದೊಳಗಿ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿನಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿನಂ ತೆರಳುವೆ ದ್ವಾರಕ ನಗರಕ್ಕೆ. ಹೊದಮ ಭೀಮನ ಬಲಿಸಲು ವಿಧ ವಿಧ ಪ್ರಯೋಗವೊದಗಿದರು, ಹದಮ ಭೀಮನ ವಲಿಸಲು ವಿಧ ವಿಧ ಪ್ರಯೋಗವೊದಗಿದರು. ಭೀಮನವನು ಜಡಜಡದೆ ಪದಕರಿಯನ್ವಯ ಕೊಪ್ಪಿದನು, ಭೀಮನವನು ಜಡಜಡದೆ ಪದಕರಿಯನ್ವಯ ಕೊಪ್ಪಿದನು. ಮಾಧವನ ಬೆಂಬಲದಿ ಮರೆಯುವ ಪದಾಂಧ ಪಾಂಡವರರ್ಪಟವ, ಮಾಧವನ ಬೆಂಬಲದಿ ಮರೆಯುವ ಪದಾಂಧ ಪಾಂಡವರರ್ಪಟವ. ಕಡಲದಲ್ಲಿ ಮಲವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕಡಲದಲ್ಲಿ ಮಲವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿನಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿನಂ ತೆರಳುವೆ ದ್ವಾರಕ ನಗರಕ್ಕೆ. ಪಾಂಡವರು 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 ಕೈ ಹಿಡಿದ ಧರ್ಮಪತ್ನಿ ದ್ರೌಪದಿಯ ಮಾನ ಕಾಪಾಡಲಾಗದೆ ನೆರೆದ ಸಭಾ ಮಧ್ಯದಲ್ಲಿ ತಲೆ ತಗ್ಗಿಸಿಕೊಂಡು ಕುಳಿತಿದ್ದ ಆ ಪಾಂಡವರಿಗೆ ಹಸ್ತಿನಾವತಿಯ ರಾಜ್ಯವನ್ನಾಳುವ ಬಯಕೆ. ಹಸ್ತಿನಾವತಿಯ ಸಾಮ್ರಾಜ್ಯ ನನ್ನ ಸೊತ್ತು, ರತ್ನ ಸಿಂಹಾಸನ ಸದಾ ನನ್ನ ಅಧೀನದಲ್ಲಿರಬೇಕು. ರತ್ನ ಖಚಿತವಾದ ಆ ನನ್ನ ಮಣಿಮಕುಟ ಸದಾ ಈ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದೆಲ್ಲವೂ ಶಾಶ್ವತವಾಗಿ ನನ್ನ ಬಳಿಯಲ್ಲಿ ಉಳಿಯಬೇಕಾದರೆ ಪ್ರಜೆಗಳಾದ ನೀವು ಕಾದು ನೋಡಬೇಕು. ಕುರುಕ್ಷೇತ್ರದ ರಣರಂಗದ ಯುದ್ಧ ಭೂಮಿಯಲ್ಲಿ ಗುರು ಪಾಂಡವರ ಭೀಕರ ಸಂಗ್ರಾಮವನ್ನ ಯಾದವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ, ಯಾದವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ. ಹೋಮೋದ ಮಾಡಲು ನನ್ನ ಜನೋದರ ಹೋಮಗೈದೆ ಹೋಮೋದ ಮಾಡಲು ನನ್ನ ಜನಾದರ ಹೋಮಗೈದೆ ಭೀಮನ. ಮಧ್ಯಮ ಪಾಂಡವ ಪ್ರಾರ್ಥನ ವಧಿಸಲು ಕರ್ಣ ಕಟ್ಟಿಗರು ಪಣವ, ಮಧ್ಯಮ ಪಾಂಡವ ಪ್ರಾರ್ಥನ ವಧಿಸಲು ಕರ್ಣ ಕಟ್ಟಿಗರು ಪಣವ. ಗುರು ಸಿಂಹಾಸನದಳು ಕುಳಿತು ವಿರುದ್ಧವು ಹರ್ಷದಿ ಕರೆಯಲಾಳಲು, ಗುರು ಸಿಂಹಾಸನದಳು ಕುಳಿತು ವಿರುದ್ಧವು ಹರ್ಷದಿ ಕರೆಯಲಾಳಲು ಬರದಿನಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿನಂ ತೆರಳುವೆ ದ್ವಾರಕ ನಗರಕ್ಕೆ. ಗುರು ಪಾಂಡವರನ್ನು ಸಿದ್ಧದ ಗಂಡಿದ ಯುದ್ಧದ ಸುದ್ದಿಯ ಶೀಘ್ರದೊಳಗೆ, ಗುರು ಪಾಂಡವರನ್ನು ಸಿದ್ಧದ ಗಂಡಿದ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿನಂ ತೆರಳುವೆ ಭಾರತ ನಗರಕ್ಕೆ,
ಪರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಪರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಈ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಈ ಕರುಣಾನಿಧಿ ಮಾಧವ. ಪರಮಾತ್ಮ ಭಕ್ತರ ಪರವ ಭಗವಂತನೇ ಮುಕ್ತಿಯ ಕೊಡುವ ಮುರಾರಿಯೇ ಭಕ್ತರ ಪರವ ಭಗವಂತನೇ ಮುಕ್ತಿಯ ಕೊಡುವ ಮುರಾರಿಯೇ ಭಕ್ತರ ಪರವ ಭಗವಂತನೇ ಮುಕ್ತಿಯ ಕೊಡುವ ಮುರಾರಿಯೇ. ಭಕ್ತರ ಪರವ ಭಗವಂತನೇ ಮುಕ್ತಿಯ ಕೊಡುವ ಮುರಾರಿಯೇ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಈ ಕರುಣಾನಿಧಿ ಮಾಧವ. ಪರಮಾತ್ಮ ಕೆಂಜಗಳ ಕಾಚ ಮನ ಮೋಹನ ಕೆಂಜಗಳ ಕಾಚ ಮನ ಮೋಹನ ಕಾರುಣ್ಯ ಗುಣಶೀಲ ನವ ಮೋಹನ ಕೆಂಜಗಳ ಕಾಚ ನವ ಮೋಹನ ಕಾರುಣ್ಯ ಗುಣಶೀಲ ನವ ಮೋಹನ. ಪರಮಾತ್ಮ ಗಜಗಳ ಕಾಂಚ ನವ ಮೋಹನ ಕಾರುಣ್ಯ ಗುಣಶೀಲ ನವ ಮೋಹನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ನೀ ಕರುಣಾನಿಧಿ ಮಾಧವ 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 ಕೃಷ್ಣ. ಶ್ರೀಕೃಷ್ಣ ಪರಮಾತ್ಮನು ನಿಲ್ಲಿಸಿದ್ರು. ನಾವು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವೆನು. ನಿಂದು ದ್ವಾರಕ ಪುರಕ್ಕೆ ನಿಂದು ದ್ವಾರಕ ಪುರಕ್ಕೆ ದುರಗರಿಯ ಅಭಯ ಪಡೆದು ದುರದಿ ಕದುವೆ ದುರುಳರಲ್ಲಿ ಬಂದೆ ನಿಂದು ದ್ವಾರಕ ತನೆಯರ ದುರದಿ ಜಯಿಸದೆ ಪವನಾತ್ಮಕ ಹರಿಯ ಬಯಸುದೆ ಪಾಂಡು ತನೆಯರ ದುರದಿ ಜಯಿಸದೆ ಪವನಾತ್ಮಕ ಹರಿಯ ಬಯಸುದೆ ಪಾಪಿ ಪಾಂಡು ತನೆಯರ ಚಿರಗಳ
ಪಾಪಿ ಪಾಂಡು ತನಗರ ಚಿರಗಳ ದುರಾತ್ಮಗಳು ದುರಾತ್ಮರನ್ನು ಭವಿಸುತ್ತ ಮೆರಗಿದ ಧರೆಗಳು ದುರಾತ್ಮಗಳು ದುರಾತ್ಮರನ್ನು ಭವಿಸುತ್ತ ಮೆರಗಿದ ಧರೆಗಳು ವಾರಕ ಪುರಕರಿಯ ಅಭಯ ಪಡೆದು ದುರತಿ ಕಡಿವೆ ದುರುಳರಜೆ ವಾರಕ ಏನು ಗಂಧವೋ ಮಾಧವನರ ಮನೆ ನನ್ನ ಮನವನ್ನು ಸೂರೆಗೊಳ್ಳುತ್ತಿದೆ ಏನು ಗಂಧವೋ ಮಾಧವನರ ಮನೆ ನನ್ನ ಮನವನ್ನು ಸೂರೆಗೊಳ್ಳುತ್ತಿದೆ ಎತ್ತ ನೋಡಲು ಮುತ್ತಿನ ತೋರಣ ಎತ್ತ ನೋಡಲು ಮುತ್ತಿನ ತೋರಣ ಮನಕಾನಂದವ ಬೀರುತ್ತಲಿರುವುದು ಮಾಧವನರ ಮನೆ ಮನಕಾನಂದವ ಬೀರುತ್ತಲಿರುವುದು ಮಾಧವನರ ಮನೆ ಬಂದೆ ವಾರಕ ಪುರಗರಿಯ ಅಭಯ ಪಡೆದು ದುರದಿ ಕಡಿವೆ ದುರುಳ ರಚನ ಬಂದೆ ವರದಿ ಬಂದೆ ಗದಿ ಬಂದೆ ಭಾರತ ಪುರಕ್ಕೆ ಏನಿ ಭವ್ಯ ಭವನದ ಶೃಂಗಾರ ವೈಭವ ಹಬ್ಬಬ್ಬ ದ್ವಾರಕಾ ಸಾಮ್ರಾಜ್ಯದ ಅಧಿಪತಿಯಾದ ಕೃಷ್ಣನ ಅದ್ಭುತವಾದ ಭವನವನ್ನು ನೋಡುತ್ತಿದ್ದರೆ ತಳಿರು ತೋರಣಗಳಿಂದ ಶೃಂಗಾರಗೊಂಡು ದೇವೇಂದ್ರನ ಅಮರಾವತಿಯ ಸುರ ಸಂಪತ್ತನ್ನೇ ನಾಚಿಸುವಂತೆ ರಾರಾಜಿಸುತ್ತಿರುವುದಲ್ಲ ರುಕ್ಮಿಣಿ ಸತ್ಯಭಾಮೆಯರ ಪ್ರಿಯಕರನಾದ ಶ್ರೀರಂಗನಾಥನರ ಮನೆ. ಎತ್ತ ನೋಡಿದರೂ ಮುತ್ತು ರತ್ನ ವಜ್ರ ವೈಡೂರ್ಯ ಮರಕದ ಮಾಣಿಕ್ಯಗಳಿಂದ ಕೆತ್ತಲ್ಪಟ್ಟಿರುವ ಸಾಲು ಸಾಲು ಕಂಬಗಳ ಸೌಂದರ್ಯದ ಸೊಬಗು ದೃಷ್ಟಿ ಬೀರಿದೊಡನೆ ಚಿತ್ತ ಚಾಂಚಲ್ಯಗೊಳಿಸುವಂತಹ ಭಾವಭಂಗಿಗಳ ಮಧುರ ಮಿಲನ, ನವರತ್ನ ಖಚಿತವಾದ ಮಂಟಪಗಳ ವೈಭವಗಳನ್ನು ಕಂಡಾಕ್ಷಣ ನನ್ನ ಮನವು ಮೋಡಗಳು ಕರಗಿ ಧರೆಗೆ ಮಳೆ ಸುರಿದಂತೆ ನನ್ನ ಅಂತರಾತ್ಮದಲ್ಲಿ ಭಾಸವಾಗುತ್ತಿರುವುದಲ್ಲ. ಅಬ್ಬಾ, ಇದೇನು ಮಾಧವನ ಶಯನಾಗಾರದ ಮಹಾದ್ವಾರದಲ್ಲಿ ಬೆಳದಿಂಗಳ ಚಂದ್ರನ ಕಿರಣಗಳಂತೆ ಫಳಫಳನೆ ಒಳೆಯುತ್ತಿರುವ ನಾಟ್ಯ ವಿಗ್ರಹಗಳ ಕೆತ್ತನೆಯ ಮಹಾಶಿಲ್ಪಿಯ ಕೈಚಾತುರ್ಯ. ಜೀವಂತ ಸುಂದರಿಯರಂತೆ ಭಾವಭಂಗಿಗಳನ್ನು ತೋರಿ ಓರೆ ನೋಟಗಳನ್ನು ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುತ್ತಿರುವ ಈ ಮೌನಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ಶೃಂಗಾರ ವೈಭವ ನನ್ನ ನೋಡುತ್ತ ಮನವ ಕಾಡುವ ಸಪ್ತರೂಪ ಶಿಲೆಗಳ ನನ್ನ ನೋಡುತ್ತ ಮನವ ಕಾಡುವ ಸಪ್ತರೂಪ ಶಿಲೆಗಳ ಮುಟ್ಟಲೆ ಮುದ್ದಾಡಲೆ ಈ ಬಾಗಿ ಬಳುತ್ತಿರೋ ಮಣಿಯರ ಮುಟ್ಟಲೆ
ಮುದ್ದಾಡಲೇ ಈ ಬಾಗಿ ಬಳುತ್ತಿರೋ ಮಣಿಯರ ಕೃಷ್ಣನ ರಸಿಕತನವನ್ನು ವಾಲುತ್ತಿಗೂ ದೀಪವನವು ಕೃಷ್ಣನ ರಸಿಕತನವನ್ನು ವಾಲುತ್ತಿಗೂ ದೀಪವನವು ಎನಿತು ಈ ಕೃಷ್ಣನ ದರ್ಪದ ಸಿರಿತನ ಎನಿತು ಈ ಕೃಷ್ಣನ ದರ್ಪದ ಸಿರಿತನ ದೇವಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ದೇವಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ದೇವಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ದೇವಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಈ ಶಿಲಾ ಬಾಲಕಿಯರು ಭಾವಭಂಗಿಗಳನ್ನು ತೋರಿ ಓರೆ ನೋಟಗಳನ್ನು ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುತ್ತಿರುವ ಈ ಮೌನಾಂಗನೀರ ಕಡೆಗಣ್ಣಿನ ಕುಡಿ ನೋಟದ ಶೃಂಗಾರ ವೈಭವ ಬಳ್ಳಿಯಂತೆ ಬಳುಕುತ್ತಿರುವ ಈ ನಡುವು ಆಕಾಶದ ನಕ್ಷತ್ರಗಳಂತೆ ಒಳೆಯುತ್ತಿರುವ ನಯನಗಳು ಸಂಪಿಗೆಯ ಹೂವಿನಂತಹ ನಾಸಿಕ ಕೆಂದಾವರೆಯಂತಹ ಕೆನ್ನೆಗಳು ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ ಅಬ್ಬಾ ಈ ನಾಟ್ಯ ರಾಣಿಯರ ಸೌಂದರ್ಯವನ್ನು ನೋಡುತ್ತಿದ್ದರೆ ದೇವಲೋಕದ ಅಪ್ಸರೆಯರಾದ ರಂಭ ಊರ್ವಶಿ ಮೇನಕೆ ಚಿಲೋತ್ತಮೆಯರೇ ದರೆಗಿಳಿದು ಬಂದು ತಮ್ಮಗಳ ಸೌಂದರ್ಯವನ್ನೆಲ್ಲ ಈ ಶಿಲಾ ರಾಣಿಯರಿಗೆ ಎರಕವೊಯ್ದಂತೆ ತೋರುತ್ತಿರುವುದಲ್ಲ ಅಂದವಾದ ಇವರ ಮೈಮಾಟಗಳನ್ನು ನೋಡುತ್ತಿದ್ದರೆ ಹಸ್ತಿನಾವತಿಯ ಚಕ್ರವರ್ತಿಯಾದ ನಾನೇ ಇವರನ್ನೊಂದು ಸಾರಿ ಬಿಗಿದಪ್ಪಲೇ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತ ವಯ್ಯ ದುರ್ಯೋಧನ ಸುಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಸಾ ನಿರಿ ಸನಿ ಭಗರಿ ಸರಿ ಗಪ ಸರಿ ಭಗರಿ ಸರಿ ಗಪನಿ ಸಾ ಸ ನಿರಿ ಸನಿ ಭಗರಿ ಸರಿ ಗಪ ಸನಿ ಭಗರಿ ಸರಿ ಗಪನಿ ಗರಿ ಗರಿ ಸ ಗರಿ ಸನಿ ಪರಿ ಸನಿ ಪಗ ಸನಿ ಪಗರಿ ತಚ್ಛಂ ತಕಛಂ ತಕಿತಛಂ ಥದಿಗಿನತು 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 ಥದಿಗಿನ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾಧಿ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾಧಿ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಸುಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ
ಭಲೆ ಭಲೆ ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಭಲೆ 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 ಶಿಲಾಬಾಲಕಿ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಾಧೀರ ಪ್ರಚಂಡ ಕೌರವ, ರಣರಂಗದಾಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಕುರುನಂದನ. ಕರದಲ್ಲಿ ಗದೆಯು ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ, ಕರದಲ್ಲಿ ಗದೆಯು ಬಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ, ಉರಿಮೀಸೆಯ ದೊರೆ ಈ ಸರದಾರ, ಆ ಆ ಆ ಉರಿಮೀಸೆಯ ದೊರೆ ಈ ಸರದಾರ, ಉರಿಮೀಸೆಯ ದೊರೆ ಈ ಸರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ. ಸ್ವಾಗತ ಸ್ವಾಗತ ಗುರುನಂದನ, ಸುಸ್ವಾಗತ ವಯ್ಯ ದುರ್ಯೋಧನ, ಸುಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ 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 ಕುರುನಂದನ, ಕುರುನಂದನ ಯೋಧನ ಕೌರವ. ಇದೇನಾಶ್ಚರ್ಯ! ದ್ವಾರಕೆಯಲ್ಲಿ ನಡೆಯುತ್ತಿರುವ ದೃಶ್ಯಗಳೆಲ್ಲವೂ ನನಗೆ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಎಷ್ಟಾದರೂ ಇದು ಕೃಷ್ಣನ ಮಾಯಾ ದ್ವಾರಕೆಯಲ್ಲಿ. ಕೃಷ್ಣ, ಈ ನಿನ್ನ ಮಾಯಾ ಶಯನಾಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ನಾನಾರು ಸ್ವಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರುಧ್ವಂಸ ದುರಿಣ, ಅಷ್ಟೈಶ್ವರ್ಯ ಸಂಪನ್ನನಾದ ಈ ದುರ್ಯೋಧನನ ಭವನಕ್ಕಿಂತಲೂ ಈ ನಿನ್ನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಅಸಂಭವ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ನನ್ನ ದಾಯಾದಿಯಾದ ಅರ್ಜುನನ ಕಣ್ತಪ್ಪಿಸಿ ಮೊದಲೇ ದ್ವಾರಕೆಗೆ ಬಂದದ್ದಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದು ನೋಡುವೆನು. ಓ ಸಾತ್ವಿಕಿ, ಕೃಷ್ಣನಲ್ಲಿ ಏನು? ಕೃಷ್ಣನು ಇನ್ನೂ ನಿದ್ರಿಸುತ್ತಿರುವನೇ? ಇವನೆಂತಹ ಸುಖಪುರುಷನೆಯ? ರಾಜ್ಯಾದಿ ಸಕಲೈಶ್ವರ್ಯ ಸಂಪತ್ತೆಲ್ಲವನ್ನು ತನ್ನ ಅಣ್ಣನಾದ ಬಲಭದ್ರನಿಗೊಪ್ಪಿಸಿ ಇವನು ಮಾತ್ರ ಸದಾ ಗೋಪಿಕಾಸ್ತ್ರೀಯರ ಜೊತೆಯಲ್ಲಿ ಸರಸ ಸಲ್ಲಾಪಗಳನ್ನಾಡುತ್ತಾ ಸುಖತಲ್ಪದಲ್ಲಿ ತಲೀನನಾಗಿರುವನಲ್ಲ. ಓ ಸಾತ್ವಿಕಿ, ಮರೆತಿದ್ದೇನೆ. ವಿರಾಟನ ಪುತ್ರಿಯಾದ ಉತ್ತರೆಯ ಮದುವೆಯ ಸಂಭ್ರಮದಲ್ಲಿ ಹಗಲು ರಾತ್ರಿ ಜಾಗರಣೆ ಕಳೆದಂತೆ ತೋರುತ್ತಿರುವುದು. ಕೃಷ್ಣ, ವಾಸುದೇವ, ಮುಕುಂದ, ಗೋಪಿಕಾ ವಲ್ಲಭ,
ಶ್ರೀಹರಿ ವಸಂತ ಕುಸುಮಾಗ್ರಣಿತ ಕುಸುಮದರ ಸುಗಂಧ ಕಂಪಿನಿಂದ ಕಂಗೊಳಿಸುತ್ತಿರುವ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿಯೇ ಅಚಲ ಕೀರ್ತಿ ಗಳಿಸಿದ ದ್ವಾರಕಾ ನಗರದ ಅರಸನಾದ ನಂದಗೋಪಾಲನು ಹಗಲು ನಿದ್ರೆಯನ್ನು ಮಾಡುತ್ತಿರುವುದನ್ನು ನೋಡಿದರೆ ಇದಕ್ಕೇನೋ ರಹಸ್ಯವಾದ ಕಾರಣವಿರಲೇಬೇಕು. ತನ್ನೊಂದು ನಿದ್ರಿಸುತ್ತಿರುವೆಯಾ ಕೃಷ್ಣ? ನಿದ್ರಿಸು, ಚೆನ್ನಾಗಿ ನಿದ್ರಿಸು. ನೀನು ಎಚ್ಚರನಾಗುವ ತನಕ ನಾನು ಇಲ್ಲೇ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆ. ಸಾತ್ಯಕಿ, ನಿನ್ನಲ್ಲೊಂದು ಮಾತಿರುವುದು. ಏನು ಗುರುರಾಜ? ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಶ್ರೀಕೃಷ್ಣ ಪರಮಾತ್ಮ ಹೇಳಿದರು, ನಾವು ಸಹ ಅಲ್ಲೇ ಇರುವೆವು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾತ್ಯಕಿ. ಗುರುವಿಗೆ ತಕ್ಕ ಶಿಷ್ಯನೆಂದರೆ ನೀನಲ್ಲವೇ? ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಇಡೀ ಯಾದವರ ಅಕ್ಷೋಣಿ ಸೈನ್ಯ ನನ್ನ ಕೈವಶ. ಸಂದೇಹ ಗುರುರಾಜ, ಸೇರಿದಂತೆಯೇ ಈ ಭದ್ರಾಸಲಿ ಕುಳಿತುಕೋ. ನಿನ್ನಿಷ್ಟದಂತೆಯೇ ಆಗಲಿ ಮಿತ್ರ. ನಾನಾರು? ಕ್ಷತ್ರಿಯ ಕುಲಲ್ಲಾಮನು, 10 ಜನ ಪರಿಪಾಲಕನು, ಮಲ್ಲರಲ್ಲಿ ಮಲ್ಲ, ಮಲ್ಲರನ್ನೆಲ್ಲ ಗೆಲ್ಲಬಲ್ಲ ಈ ಛಲದಂಕ ಮಲ್ಲ ಭೂಪಾಲಕನಾದ ನಾನು ಈ ಗೋಪಾಲನ ಪದತಳದಲ್ಲಿ ನನಗೆ ಯೋಗ್ಯವಾದ ಸ್ಥಾನ ಶಿರೋಭಾಗ. ಸದಾ ನಿನ್ನ ಅಭಯಂ ದಯದಿಶೆ ವಾಸುದೇವಂ, ಸದಾ ನಿನ್ನ ಅಭಯಂ ದೀನ ಬಂಧು ನಿಗಮಾಗಮ ಸಿಂಧು. ಪರಮಾತ್ಮ, ದೀನ ಬಂಧು ನಿಗಮಾಗಮ ಸಿಂಧು, ಅಗಣಿತ ಗುಣಗಣ ಹರಿಪುರ ಮಥನ. ಪರಮಾತ್ಮ, ಅಗಣಿತ ಗುಣಗಣ ಹರಿಪುರ ಮಥನ, ಜಗದ ವ್ಯಾಪಕ ಜಗದ ವ್ಯಾಪಕ ಜಗದ ಜೀವಾತ್ಮಕ, ಜಗದ ವ್ಯಾಪಕ ಜಗದ ಜೀವಾತ್ಮಕ, ನಂಬಿದ ಭಕ್ತರ ಅಭಯ ಪ್ರಧಾನ. ಪರಮಾತ್ಮ, ನಂಬಿದ ಭಕ್ತರ ಅಭಯ ಪ್ರಧಾನ, ಸಿಂಧು ಶಯನ ಅರವಿಂದ ಶಯನ, ಸಿಂಧು ಶಯನ ಅರವಿಂದ ಶಯನ, ಸದಾ ನಿನ್ನ ಅಭಯ ನಿರಂತರ ಜಯತಿ.
ಆಹಾ, ಈ ದ್ವಾರಕಾ ನಗರ ಎಷ್ಟು ಪ್ರಶಾಂತವಾಗಿದೆ. ನನ್ನ ಸ್ವಾಮಿಯ ದರ್ಶನ ಮಾಡುತ್ತಿರುವ ನೀನೇ ಭಾಗ್ಯಶಾಲಿ. ಸಾತ್ವಿಕಿ, ಆ? ಎಲ್ಲಿ ನನ್ನ ಪ್ರಾಣಸಖ? ನಿನ್ನ ಪ್ರಾಣಸಕನು ದುಷ್ಟನು. ನಿನ್ನೆಲೇ ನಿನ್ನ ಪ್ರಾಣಸಕನು. ಏಕೆ ಸಾತ್ವಿಕಿ, ಏನಾಯಿತು? ನಿನ್ನ ಅದನ್ನು ಹೇಳಕ್ಕೆ ನಾನು ಸಾಧ್ಯವಿಲ್ಲ. ನೀನೇ ನೋಡು. ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಗಿತ್ತು. ಇದು ವಿಳಂಬನ ಎಲ್ಲ ಸಾತ್ಯಕಿ, ಈ ಪಾಂಡವರ ದುರ್ದೈವ. ಅದಕ್ಕಾಗಿ ನಾವು ಮರುವುದಾದರೂ ಏಕೆ? ಒಂದು ವೇಳೆ ಭಗವಾನ್ ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತೋಷದ ವಿಚಾರ. ಚಿರದಿನದ ಸಲುವಾಗಿ ಯುಧಿಷ್ಠಿರನು ನಾವು 4 ಪಾಂಡವರು ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳಿದರಾಯಿತು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದೊರಕಿಗೆ ಹೊರಟಿದೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ಮೊದಲೇ ಇಲ್ಲಿಗೆ ಬಂದಿರುವೆ. ದುರ್ಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವಾನುರೂಪದ ಫಲ ಅವರಿಗೆ ದೊರಕುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯ ಸಹಕಾರ ದೊರಕುವುದು. ನಾನು ಬಂದದ್ದು ಈ ಮಹಿಮಾ ಮೂರ್ತಿಯ ಪಾದದಡಿಯಲ್ಲಿ ಕುಳಿತು 4 ಪ್ರೇಮದ ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದ ಆದರೂ ಬಾ. ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು ಅರ್ಜುನ, ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರುಪಾಂಡವರ ಧಮನಿಗಳಲ್ಲಿ ಒಂದೇ ವಂಶವಾದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ಕುರುಪಾಂಡವರ ಧಮನಿಗಳಲ್ಲಿ ಒಂದೇ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ. ರತ್ನ ಖಚಿತವಾದ ಮಣಿಮಕುಟವನ್ನು ಧರಿಸಬೇಕೆಂಬ ತುಚ್ಚು ಆಕಾಂಕ್ಷೆ ಈತನನ್ನು ಇಲ್ಲಿಯ ತನಕ ಸೆಳೆದು ತಂದಿರಬೇಕು. ವೃತ ದಣಿದು ಬಂದ ಪಾರ್ಥ, ನೋಡಲೇಬೇಕು ನಿನ್ನ ಚತುರತೆಯನ್ನ. ಏ ಜನಾರ್ದನ, ಜಾಗರಿಕನಾಗು. ಶಬರಿಗ ಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವದಾಳು. ಏನು ನಿನ್ನಯ ಲೀಲೆ ದೀನದಯಾಳು. ಶೀಘ್ರದಿ ಜಾಗೃತನಾಗಿ, ಶೀಘ್ರದಿ ಜಾಗೃತನಾಗಿ ಎನ್ನ ಮರೆ ಕೇಳೋ, ಎನ್ನ ಮರೆ ಕೇಳೋ ಪರಮ ವಾಸುದೇವ. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ನಿಗಿಸಲೋಕದ ಭವಬಂಧನ, ನಿಗಿಸಲೋಕದ ಭವಬಂಧನ. ಓ ಸಿಂಧು ಶಯನ ಅಗದಲ ನಗಗೀರಾಗಿಸದೆ ಯೋಗ ನಿದ್ರೆಗೆ ಜಾಗೃತನಾಗೋ ಪರಮಾತ್ಮ. ಅಗದಲ ನಗಗೀರಾಗಿಸದೆ ಯೋಗ ನಿದ್ರೆಗೆ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರವದನ, ನಿಗಿಸಲೋಕದ ಭವಬಂಧನ, ನಿಗಿಸಲೋಕದ ಭವಬಂಧನ. ಪರಮಾತ್ಮ ಯುಗ ಯುಗದ ಪರ್ಯಂತವೂ
ನಗು ನಗುತ್ತಲೇ ಈ ಜಗವ ಬೆಳಗಿವೆ. ವಾಸುದೇವ ಯುಗ ಯುಗದ ನಿಂತವು ನೀನು, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿದಾರ್ಪದ ಅಚ್ಚಿಯ ಹರಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿದಾರ್ಪದ ಅಚ್ಚಿಯ ಹರಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ ನಿಗಿಸಲು ತದ ಭವ ಬಂಧನ, ನಿಗಿಸಲು ತದ ಭವ ಬಂಧನ. ಪ್ರಭು, ವಾಸುದೇವ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡಗಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡಗಳು ನೀನೆ ಶರಣ್ಯ. ಅಂದು ಸಭೆಗಳಿಗೆ ದ್ರೌಪದಿಲು ಅಪಮಾನವ ಜಯಿಸದೆ ಮರೆಯಿರಲು. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿರಲು. ಹೊರದಲ್ಲಿ ಬಂದು ಬಾಯಿನ ನೀನಂದು ಎಂದು ಮೌನವೇ ಜನ ಜನ. ಹೇ ವಾಸುದೇವ, ಹೊರದಲ್ಲಿ ಬಂದು ಬಾಯಿನ ನೀನಂದು ಎಂದು ಮೌನವೇ ಜನ ಜನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ ನಿಗಿಸಲು ಕದ ಭವ ಬಂಧನ, ನಿಗಿಸಲು ಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಹೇಳು ಜನಾರ್ದನ. ಹೇ ಜನಾರ್ದನ, ಜಾಗರೀಕನಾಗು. ಜಗತ್ತಿನ ಜೀವಕೋಟೆಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಒರೆಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಹೇಳು. ಮೂರು ಲೋಕದ ಮಂಗಳವು ನಿನ್ನಲ್ಲಿಯೇ ಸೇರಿದೆ. ಯಾರು? ಅರ್ಜುನ. ಪರಮಾತ್ಮ, ಯಾವಾಗ ಬಂದೆ? ಎಲ್ಲರೂ ಕುಶಲವೇ? ಚೇಚೆ, ಚರಣದಲ್ಲೇಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳು ಇರಲಿಲ್ಲವೇ? ಪರಮಾತ್ಮ, ಹರಿ ನಿನ್ನ ಚರಣಗಳ ತೊರೆದು ಜೀವಿಸಬಹುದೇ? ಇಲ್ಲ ಪ್ರಭು, ಈ ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ. ಅದುವೇ ಮಹಾಪ್ರಸಾದ ದೇವ. ವಾಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಓಹೋ, ದುರ್ಯೋಧನ. ಯಾವಾಗ ಬಂದೆ? ಎಲ್ಲರೂ ಕುಶಲವೇ? ಬಾವ, ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ಸಾರ್ವಭೌಮನಾದ ನೀನು ಕೂಡ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಬಾವ. ಭಾವ, ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದೇ ಇದ್ದ ನೀನು ಈ ನಿನ್ನ ಪ್ರಾಣ ಮಿತ್ರನಾದ ಪಾರ್ಥನು ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಭಲೆ ಭಲೆ ಕೃಷ್ಣ, ಈ ನಿನ್ನ ಹೊಗಳಿಕೆಯ ಸ್ತೋತ್ರಗಳು ಬರೀ ಪಾತ್ರಾಭಿನಯದ ನಾಟಕ. ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ವಿಶ್ವಕೋಟಿ ದಾನವ ಧ್ವಂಸದ ನಂತರ ನಿನ್ನ ಸುದರ್ಶನ ಚಕ್ರಕ್ಕೊಂದು ಸದಾವಕಾಶ. ಬೋರ್ಗರವ ಕಾಡ್ಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮ ಸಿದ್ಧವಾಗಿರುವುದು
ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಕೇಳಲು ಇಲ್ಲಿಗೆ ಬಂದಿರುವೆನು. ಏನು ಭಾವ, ಯುದ್ಧವೇ? ಅರ್ಜುನ, ಪರಮಾತ್ಮ. ನೀನು ಕೂಡ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದಂತಿದೆ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ವಾಸುದೇವ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ ಕಾರಣ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ಸಾಧ್ಯವಿಲ್ಲ ಮುಕುಂದ, ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಧರ್ಮವನ್ನು ಪಾಲಿಸಿದಂತಾಗುವುದಲ್ಲವೇ? ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇರಬಹುದು. ಆದ್ದರಿಂದ ತನಗೆ ಬೇಕಾದ್ದನ್ನು ಕೇಳಿ ಪಡೆಯುವ ಅಧಿಕಾರ ಆತನಿಗಿರುವುದು. ಇರಲಿ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಭಾವ, ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನದು ಭಾವ ನಿನ್ನ ಸಲಹೆ? ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಮಲೇರಿ. ಭಾವ, ಕೃಷ್ಣ, ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರಿಂದರಿದೆಯ. ಭಾವ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮೈದು ನಾರಿ ಮುತ್ತೈದೇರು ಮಾಂಗಲ್ಯಗಳನ್ನು ಕಿತ್ತೆಸೆದು ರಕ್ತದ ಮಡುವಿನೋಳು ಹುಡುಕಾಡತೊಡಗುವರು. ತಮ್ಮ ಪತಿಪುತ್ರರ ಶವಗಳನ್ನು ರಕ್ತದ ಮಡುವಿನೋಳು ಹುಡುಕಾಡತೊಡಗುವರು. ತಮ್ಮ ಪತಿಪುತ್ರರ ಶವಗಳನ್ನು. ಕೃಷ್ಣ, ನನ್ನ ಮಾತನ್ನು ಕೇಳು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿರುವುದು. ಗಮನಿಸಿದೊಡೆ ಸಮಾಧಾನ ಕಾಣುವುದು. ಗಮನಿಸಿದೊಡೆ ಸಮಾಧಾನ
ಸ್ಥಿರವಾಗುಳಿದಿರುವುದು ಗಮನಿಸಿದೊಡೆ ಸಮಾಧಾನ ಕಾಮುದು ಗಮನಿಸಿದೊಡೆ ಸಮಾಧಾನ ಕಾಮುದು ಧರಣಿ ನಾರಿಯ ರನುವರಿಸಿದಳು ಧರಣಿ ನಾರಿಯ ರನುವರಿಸಿದಳು ಯಾರೊಡನೆ ಸಮಾಧಾನ ಬಯಸಿದಳು ಯಾರೊಡನೆ ಸಮಾಧಾನ ಬಯಸಿದಳು ಎಂಬ ವಿಚಾರವ ಅನುಸರಿಸು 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 ಹೀಗೆ ಈ ಧರಣಿ ನಾರಿ ಯಾರನ್ನು ಒರಿಸುವಳು ಯಾರೊಡನೆ ಸಮಾಗಮನವನ್ನು ಬಯಸುವಳು ಆದ್ದರಿಂದ ಕೇವಲ ನೆಲದಾಸೆಗೋಸ್ಕರ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ ನನ್ನ ಮಾತನ್ನು ಕೇಳು ಬಾವ ಕೃಷ್ಣ, ಬಾವ ಈ ನಿನ್ನ ಹಿತವಚನಗಳನ್ನು ಕೇಳಲು ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬರಲಿಲ್ಲ. ರಾಜನೀತಿ ಕೌಶಲ್ಯದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಣತಿ ನನಗುಂಟು. ಈಗೇನು ನನಗೆ ಸಹಾಯ ಮಾಡುವೆಯೋ ಅಥವಾ ಮುಂಬರುವ ಅನರ್ಥಗಳನ್ನು ಎದುರಿಸಲು ನೀನೇ ಸಿದ್ಧನಿರುವಾಗ ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ಈಗ ಇಬ್ಬರೂ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೊಂದು ಕಡೆ. ಇವೆರಡರಲ್ಲಿ ನಿನಗಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುತ್ತೇನೆ. ಯುದ್ಧ ವಿಮುಖನು ನಿರಸ್ತ್ರನು ಆಯುಧಗಳನ್ನು ಹಿಡಿಯುವಂತಿಲ್ಲ, ರಣರಂಗದಲ್ಲಿ ಕಾದಾಡುವಂತಿಲ್ಲ. ಈ ಕೃಷ್ಣನಿಂದ ನನಗಾಗುವ ಪ್ರಯೋಜನವಾದರೆ ಕೃಷ್ಣ, ಬಾವ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಮದ್ದಾನೆಯ ಬಲವುಳ್ಳ ಗುರುಬಲರಾಮ ಸಹಿತ ನಿನ್ನ ಯಾದವ ಅಕ್ಷೋಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಲೆ ಬಲೆ ಬಾವ, ಪರಾಕ್ರಮಕ್ಕೆ ಸರಿಯಾದದನ್ನೇ ಆರಿಸಿಕೊಂಡಿರುವೆ. ಎಷ್ಟಾದರೂ ನಾನು ಕುರುಚಕ್ರೇಶ್ವರನಲ್ಲವೇ? ಅಲ್ಲವೇ? ನಡೆ ಬಾವ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ನಿನ್ನ ಕನಸನ್ನೆಯ ಚತುರತೆ. ಮಾಧವ, ಇದಲ್ಲವೇ ನಿನ್ನೊಳಗೆ ಎಡೆಯಾಡುತ್ತೀಗ ಜಾದು ಕ್ರೀಡೆಯ ಸ್ವಭಾವ. ಕೃಷ್ಣ, ಬಾವ ಮಾಧವ, ಇದಲ್ಲವೇ ನಿನ್ನೊಳಗೆ ಎಡೆಯಾಡುತ್ತೀಗ ಜಾದು ಕ್ರೀಡೆಯ ಸ್ವಭಾವ. ಕಪಟ ನೋಟಗಳು ನೆಂಟನಿಗೆ ಗೆಲುವು ಸೂಚಿಸುವ ನಿನ್ನ ನಟನೆಯ ಜಾಲವನ ವಲ್ಲವನಲ್ಲದೆಂದರಿದಯ ಮುರಾರಿ. ಶತ್ರುಶಿರಗಳಂ ಕತ್ತರಿಸಿ ಶತ್ರುಶಿರಗಳಂ ಕತ್ತರಿಸಿ ಎತ್ತರದ ನದಿಯೋಳತ್ತಿಸಲು ಚಡಪಡಿಸುತ್ತಿರುವುದೆನ್ನ ಮನಗಿದು ಸತ್ಯ. ಸಮರ ಕ್ಷೇತ್ರಗಳು ನೀ ಶಸ್ತ್ರಾಸ್ತ್ರಗಳಂ ಸ್ಪರ್ಶಿಸದಿದ್ದೊಡೆ ಸಮರ ಕ್ಷೇತ್ರಗಳು ನೀ ಶಸ್ತ್ರಾಸ್ತ್ರಗಳನ್ನು ಸ್ಪರ್ಶಿಸದಿದ್ದೊಡೆ. ಈ ನಿನ್ನ ಸೋದರತ್ತೆಯ ಸೊಸೆ ಶೈಲೇಂದ್ರಿಯ ಪತಿಗಳು ಈ ನಿನ್ನ ಸೋದರತ್ತೆಯ ಸೊಸೆ ಶೈಲೇಂದ್ರಿಯ ಪತಿಗಳು ಹೇಗೆ ಜಯಗಳಿಬ್ಬರು ನಿರೀಕ್ಷಿಸುವೆನು ನಾ. ಯದುಪತಿ ಬಹುಪಕ್ಷಪಾತಿ. ಕೃಷ್ಣ, ಬಾವ ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗದೆಷ್ಟು ಮಮತೆ. ಅದರಲ್ಲಿಯೂ ಈ ಪಾರ್ಥನಾದರೋ ನಿನ್ನ ಪ್ರಾಣಸಕ. ಹೀಗಿರುವಾಗ ನಾವುಗಳು ನಿಮ್ಮೊಡನೆ ಬೆರೆಯಲು ಬಂದರೆ ಅದು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ ಕೃಷ್ಣ. ಆದರೂ ನನಗೆ ಬಾಧಕವಿಲ್ಲ. ಯುದ್ಧ ರಂಗದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಪ್ರಶ್ನಾದಿಯೇ ಎಚ್ಚರ. ಎಲ್ಲಿಯಾದರೂ ಉಂಟೆ ಬಾವ, ಅದು ನಿನ್ನ ವಿಚಾರದಲ್ಲಿ. ನಡೆ ಬಾವ, ಸೈನ್ಯಕ್ಕೆ ಆಜ್ಞಾಪಿಸುವೆನು.
ಒಳಸಂಚು ಫಲಿಸಿದೆಂದು ಹಿಗ್ಗಿ ಮೆರೆಯಬೇಡ ಮಾಧವ. ಮುಂದೆ ಸಂಧಿಸೋಣ ಎಲ್ಲಿಯೋ ಕುರುಕ್ಷೇತ್ರದ ರಣರಂಗದ ಯುದ್ಧ ಭೂಮಿಯಲ್ಲಿ. ಆಗ ತಿಳಿಯುವೆ ಈ ದುರ್ಯೋಧನನ ಬಲಾಬಲದ ಪರಾಕ್ರಮವನ್ನ, ಈ ನಿನ್ನ ಪಾಂಡವರ ಅವಹೇಳನವನ್ನ. ಅದು ನಿನಗೆ ಮುಂದೆ ತಿಳಿಯುವುದು. ನಡೆ ಬಾವ, ಸೈನ್ಯಕ್ಕೆ ಆಜ್ಞಾಪಿಸಿದೆನು. ಅರ್ಜುನ, ದುರ್ಯೋಧನ, ಒಂದಲ್ಲ ಎರಡಲ್ಲ 11 ಅಕ್ಷೋಣಿ ಸೈನ್ಯದಳ ಈ ದುರ್ಯೋಧನನ ಸಾಮರ್ಥ್ಯದ ಮುಂದೆ ಕುರು ಸಂಗ್ರಾಮದಲ್ಲಿ ನಿನ್ನ ನಿರ್ನಾಮ ಶತಸಿದ್ಧ. ದುರ್ಯೋಧನ, ಪರಶಿವನೊಡನೆ ಸರಿಸಮಾನವಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಪರಮ ವೀರ. ಈ ಪಾರ್ಥನ ಒಂದು ಶರದ ಮುಂದೆ ನಿನ್ನ 11 ಅಕ್ಷೋಹಿಣಿ ಸೈನ್ಯದಳ ಧೂಳಿಪಟ, ಗಾಳಿಪಟ. ಇಂದಿಗೆ ನನ್ನ ದ್ವಾರಕೆ ಯಾತ್ರೆ ಸಫಲವಾಯಿತು. ಆರ್ಯಾವರ್ತದ ಯೋಗಿಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ನನ್ನ ರಥದ ಮಾರ್ಗವನ್ನು ನೇಮಿಸಿದನು. ಇನ್ನು ನಮಗೆ ವಿಜಯಲಕ್ಷ್ಮಿಯು ಕೈ ಸೇರಿದಂತೆಯೇ ಸರಿ. ಈಗ ನನ್ನ ದ್ವಾರಕೆ ಯಾತ್ರೆ ಸಫಲವಾಯಿತು. ಅರ್ಜುನ, ಅರ್ಜುನ, ಜನಾರ್ದನ, ಈ ಅಂತಹ ಕಾರ್ಯವನ್ನು ಮಾಡಿದೆ ಮಿತ್ರ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೇ ಇಲ್ಲ. ಪ್ರಭು, ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಮತ್ತೆ ಆ ಮೂರ್ಖ ದುರ್ಯೋಧನ. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಮಾಧವ ನಿನ್ನಯ ದಯದಿ ದಯದೇ, ಮಾಧವ ನಿನ್ನಯ ದಯದಿ ಒಂದುವೆನ ಜಯವ ಭಯವಿಲ್ಲದೆ ಜಗದಿ, ಒಂದುವೆನ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ವರುಣೆಯ ಬಲ. ಮುರಹರಿ ನಿನ್ನಯ ವರುಣೆಯ ಬಲ, ಮಾಧವ ನಿನ್ನಯ ದಯದಿ. ಕಾತುರವೇತಗೆ ವಿಜಯ, ವಿಜಯ ಕಾತುರವೇತಗೆ ವಿಜಯ. ಕರದಲ್ಲಿ ಗಾಂಡೀವ ಹಿಡಿದಿದೆಯೋ ದೃಢದಿ. ಕರದಲ್ಲಿ ಗಾಂಡೀವ ಹಿಡಿದಿದೆಯೋ ದೃಢದಿ. ಎದೆಗೆಡದಿರು ಜೋಕೆ ಕಡುದೀರ ನೀರಿಸಿ. ಎದೆಗೆಡದಿರು ಜೋಕೆ ಕಡುದೀರ ನೀರಿಸಿ. ಕಾತುರವೇತಗೆ ವಿಜಯ, ವಿಜಯ ಕಾತುರವೇತಗೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ, ವಿಜಯಕ್ಕೆ ಕಾರಣ ಕರ್ತನು ನೀನು. ಹೌದು ಪರಮಾತ್ಮ. ವಿಜಯಕ್ಕೆ ಕಾರಣ ಕರ್ತನು ನೀನು, ವಿಜಯಕ್ಕೆ ಕಾರಣ ಕರ್ತನು ನೀನು. ಓ ಮಾತ, ವಿಜಯಕ್ಕೆ ಕಾರಣ ಕರ್ತನು ನೀನು, ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ, ಭಾರತ ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು.
ಮಾನವನಿಲ್ಲದ ದಯಲಿ ದಯಲಿ ಮಾನವನಿಲ್ಲದ ದಯಲಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ಧನ್ಯನಾದೆ ಪ್ರಭು ಧನ್ಯನಾದೆ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ ಸಾಧಿಸು ಕಾರ್ಯ ಭಯವೇತಗೆ ಸಾಧಿಸು ಕಾರ್ಯವ ಭಯವೇತಗೆ ಸಾಧಿಸು ಕಾರ್ಯವ ಭಯವೇತಗೆ ಕಾತುರವೇತಗೆ ವಿಜಯ ವಿಜಯ ಕಾತುರವೇತಗೆ ವಿಜಯ ವಿಜಯ ಅರ್ಜುನ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಕರ್ತವ್ಯ. ವಾಸುದೇವ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪದಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ಈ ನಿನ್ನ ವರದ ಅಸ್ತ್ರಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಅಷ್ಟೇ ಏಕೆ, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ವಿಜಯ ನಾನರಿಯನೇ ನಿನ್ನ ಶೌರ್ಯ, ವಿಜಯ ನಾನರಿಯನೇ ನಿನ್ನ ಶೌರ್ಯ, ನಿನ್ನೊಳಿಹ ವಾತ್ಸಲ್ಯ ದೀಪರಿ ನುಡಿವ ನುಡಿಯ, ನಿನ್ನೊಳಿಹ ವಾತ್ಸಲ್ಯ ದೀಪರಿ ನುಡಿಯ ನುಡಿಯ, ಅರಿಯನೇ ನಿನ್ನ ವೀರ ಪ್ರತಾಪವನ, ಅರಿಯನೇ ನಿನ್ನ ವೀರ ಪ್ರತಾಪವನ.
ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಈ ಶುಭ ಸಮಾಚಾರಗಳನ್ನು ನಿನ್ನ ಅಣ್ಣಂದಿರಿಗೆ ತಿಳಿಸು. ಆಜ್ಞೆ ನಿನಗೆ ಮಾಧವ. ಶುಭವಾಗಲಿ. ನಿನ್ನನ್ನು ಪಡೆದ ನಾನೇ ಧನ್ಯ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ ಪರಮಾತ್ಮ. ಪಾರ್ಥ, ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ, ಧನ್ಯನಾದೆನಿಂದು ತಮ್ಮ ಕವಕರುಣೆಯ ಮಗನೇ. ಧನ್ಯನಾದೆನಿಂದು ತಮ್ಮ ಕವಕರುಣೆಯ ಮಗನೇ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ ಪರಿಪರಿಯ ಪರಿಭವದಿಂದ ಹರೆಯೊಳು ಪಾರ್ಥ, ಪರಿಪರಿಯ ಪರಿಭವದಿಂದ ಹರೆಯೊಳು ಪರಿಹರಿಸಿದಾಯೋ ಪ್ರಭುವೇ, ಶರಣದಲ್ಲಿ ಶಿರವಾಗಿರುವೆ. ಪರಿಹರಿಸಿದಾಯೋ ಪ್ರಭುವೇ, ಶರಣದಲ್ಲಿ ಶಿರವಾಗಿರುವೆ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ ಪರಿ ಗಗನದಲ್ಲಿ ಗುರುಪತಿ ಬಲವ ಅದಗಡಿಸಿ ಗೆಲುವ ತರುವಾನ. ಹೌದು ಪರಮಾತ್ಮ. ಗಗನದಲ್ಲಿ ಗುರುಪತಿ ಬಲವ ಅದಗಡಿಸಿ ಗೆಲುವ ತರುವಾನ. ಮಾಧವನೆ ನೀಯಮಗೊಲಿದು ಶಾರದಿಯ ಮಾಧವ ಮಹಿಳೆಯ. ಪರಮಾತ್ಮ. ಪಾರ್ಥ, ಮಾಧವನೆ ನೀಯಮಗೊಲಿದು ಶಾರದಿಯ ಮಾಧವ ಮಹಿಳೆಯ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ, ಧನ್ಯನಾದೆನಾ, ಧನ್ಯನಾದೆನಾ. ಪರಮಾತ್ಮ, ಪಾರ್ಥ, ನನಗೆ ಅನುಜ್ಞೆಯನ್ನು ಕೊಡು, ಪುನಃ ಬಂದು ನೋಡುವೆನು. ನನಗೆ ಮಂಗಳವಾಗಲಿ. ನನ್ನ ಪಕ್ಷವನ್ನು ವಹಿಸದೆ ಹೋದರು ಮದ್ದಾನೆಯ ಬಲವುಳ್ಳ ಗುರುಬಲರಾಮ ಸಹಿತ ಯಾದವಾಕ್ಷೋಣಿ ಸೈನ್ಯದಳ ನನ್ನ ಕೈವಶ. ಎಲವೋ ಪಾಂಡವಾದ ಪರಿ ನಾಳಿನ ಕುರುಕ್ಷೇತ್ರದ ಸಂಗ್ರಾಮದಲ್ಲಿ ಈ ಕೌರವೇಶ್ವರನ ವಿಜಯಧ್ವಜದ ಹಾರಾಟ, ಪಾಂಡುನಂದರ ಚೀಟಾಟ. ಧರ್ಮಕ್ಷೇತ್ರ ಆಗಿದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಶುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಆಗಿದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಶುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದು ನಾನು ಯಾದವ ಸೈನ್ಯ, ವಂಶ ಮಾಡಿ ಬಿಡುವ ನಾ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದು
ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು ಆತನ ಶಿರಹಾರಿಸುವ